ಇಲ್ಲ ಕಣವ, ನಾನು ಕೋಪ ಮಾಡ್ಕೊಳಕಿಲ್ಲ ಅಂತ ಅವಾಗ ಹೇಳಿಲ್ವೇ, ನಾನೀಗ ಬದಲಾಗಿವ್ನಿ. ಈರ್ತಿಂದ ಅದೆಲ್ಲ ಸುಳ್ಳು ಅಂತ ಹೇಳ್ತಿದ್ದಲ್ಲ ಕಂಟಿಯಣ್ಣ. ಹೇಳ್ತಿದ್ದೆ, ಆದ್ರೆ ನಮ್ಮವ್ರ ಆತ್ಮಾಗ್ ಬಂದು ಈ ನ್ಯಾಯ ನೀತಿ ಎಲ್ಲ ಇನ್ನ ಅದೇ ಅಂತ ತೋರಿಸ್ಕೊಟ್ರಲ್ಲ, ಆಗ ನನ್ನ ದೃಷ್ಟಿ ಬದಲಾಯಿತು. ಕಂಟಿಯಣ್ಣ, ಇನ್ಮೇಲೆ ಯಾವ ಗಲಾಟೆಗೂ ಹೋಗಕ್ಕಿಲ್ವಾ? ಇಲ್ಲ ಕಣ, ನಮ್ಮವರೆಲ್ಲ ನೋಡ್ಕೊತಿರ್ಬೇಕಾದ್ರೆ ನನಗೆ ಅದ್ರ ಉಸಾಬ್ರಿ ಯಾಕೆ? ಇನ್ಮ್ಯಾಕೆ ಅವ್ರಿಗೆ ಹೆಂಗಿಷ್ಟನೋ ಹಂಗೆ ಬದುಕ್ತೀನಿ. ಅದೇ ನನ್ನ ಬದುಕಿನ ಮುಂದಿನ ಗುರಿ. ಒಳ್ಳೇದಾಗ್ಲಪ್ಪ, ಸಂದಾಕಿರು. ಅಪ್ಪ, ಆದಷ್ಟು ಬೇರೆ ಕೋಪ ಬಿಟ್ಟು ಸಾಲ ಸುಮಾರು ಎಲ್ಲ ಮಾತಾಡವ. ನೀನಿದ್ರೇನೆ ನಾವೆಲ್ಲ. ಸರಿವಾ, ನಾನು ಬರ್ತೀನಿ. ಮವೆ ಬರ್ತೀನಿ. ತಿರಿ ನೇನ ವಸಿ ಮೆಸ್ದಾಗ ಕಳ್ಸಪ್ಪ. ಏಯ್, ಇನ್ಮ್ಯಾಕೆ ನಮ್ಮ ಅಡ್ಡನೂ ಇದೆ, ನಮ್ಮ ಗುಡಿನೂ ಇದೆಯಾ. ಊರ್ನಾಗ ಯಾರನ್ನೇ ಕೇಳಿದ್ರು ಕಂಟಿ ಎಲ್ಲವನಂದ್ರೆ ಸಣ್ಣ ಹೆಕ್ರು ಕೂಡ ಕರ್ಕೊಂಬಂದು ಇಲ್ಲೇ ಬಿಡ್ಬೇಕು. ಮುಖಂಡ ವಾ, ಹಾಗಾದ್ರೆ ನಾವಿನ್ನು ದಿನ ಮಲ್ಗೋದಿಲ್ಲೇ? ಇದೇನು ಕೋಣೆ ಅಲ್ಲ ಮಣಿಕಣಕ್ಕೆ. ನಾನು ಹೇಳಿದ್ದು ಬೆಳಗ್ಗೆನ ಸಂಜೆ ಗಂಟ ಇಲ್ಲೇ ಇರ್ತೀನಿ ಅಂತ. ಹಾಗಾದ್ರೆ ಸರಿ. ನೇಗಿಲ ಹಿಡಿದು ಹೊಲದಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ ಅಂತ ಉಳುಮೆ ಮಾಡಮ್ಮ ಬಿಡೋಣ. ಆಯ್ತಾಯ್ತು, ಟೈಮ್ ಆಗ್ತದೆ. ಕ್ಯಾಮೆ ನೋಡಿ. ಏಯ್, ಕೆಲಸ ಮಾಡಲ ಹೆಂಕಂಟೇನ ಇವತ್ತಿನ ವ್ಯವಸಾಯ ಜೋರು ಅನ್ಸುತ್ತಾ? ಹೂಕರ, ಇನ್ಮ್ಯಾಕೆ ಈ ಮಣ್ಣೆ ನನ್ನ ಚಿನ್ನ. ಹಂಗಾದ್ರೆ ಮಾರ್ಕೆಟ್ನಾಗೆ ನಮ್ಮ ಬೆಳೆಗೆ ಬೆಲೆ ಇರ್ತದ ಇಲ್ವೋ? ಮಾಡಿ ಮಾಡಿ, ತಾನೇ ಸಂತೋಷ ಆಯ್ತದ. ನಮ್ಮವ್ರಿದ್ದಾಗ ನಿಯತ್ತಾಗಿ ಉಳ್ಮೆ ಮಾಡ್ತಿದ್ದೆ. ಅವ್ರು ಹೋದ್ಮ್ಯಾಕೆ ಊರನ್ನ ನೋಡ್ಕೊತಾ ಇದ್ದೆ. ಈಗ ಅವರೇ ಬಂದು ಊರನ್ನ ಕಾಯ್ತಾವ್ರಂದ್ಮ್ಯಾಕೆ ನನಗಿನ್ನೇನು ಕೆಲಸ? ಹಾಯಾಗೆ ಇದೇ ಕ್ಯಾಮೆ ಮಾಡ್ತೀನಿ. ಅಣ್ಣ, ಯಾವ್ದಾದ್ರು ಹಾಡು ಆಡ್ಲ? ಹಾಡು ಆಡ್ತಾ ಕೆಲಸ ಮಾಡಿದ್ರೆ ಕೆಲಸ ಮಾಡಿದ್ದೇ ಗೊತ್ತಾಗುದಿಲ್ಲ. ಹಾಡು ಹಾಡು ಕಿರ್ಚಬೇಡ. ನೀನು ಅಷ್ಟೇ ಬೊಗಳ್ಬೇಡ, ಕೆಲಸ ಮಾಡು. ಅಣ್ಣ, ಬಾಯಿ ಬಿಡ್ತಿದ್ದ ಹಾಗೆ ಯಾವ್ದು ಬೇತಾಳ ಬರ್ತಿದೆ ಇಲ್ಲಿ. ಏನಲ್ಲೇ ಯಾರನ್ನ ಯಾಮಾರ್ಸಕ್ಕೆ ಈ ಡ್ರಾಮಾ? ಏಯ್, ಯಾರಿಗ್ಲ ಹೇಳ್ತಿದ್ಯಾ? ಇನ್ಯಾರಿಗೆ? ಕತ್ತಿ ಬಿಟ್ಟು ಗುದ್ಲಿ ಹಿಡಿದು ನಾಟಕ ಮಾಡ್ತಾ ಇರೋ ಈ ಖ್ಯಾತೆ ಕಂಟಿಗೆ. ನಾನು ಏನೋ ಅಂದ್ಕೊಂಡಿದ್ದೆ ಕಣವಿ. ಶಾನ ಹುಷಾರಿದ್ಯಾ?
ಅದು ಊರ್ನೇ ಯಾಮಾರಿಸೋಷ್ಟು. ಏನ್ ಹೇಳ್ತಿದ್ದೀರವ್ವ? ನನ್ಗೇನು ಅರ್ಥ ಆಗ್ತಿಲ್ಲ. ಹಾ, ದಿಟ್ಟವಾಗು ಹೇಳು. ನನ್ನ ಕಣ್ಣಿಕೊಂಡು ಹೇಳು. ನಿಂಗೇನು ಅರ್ಥ ಆಗ್ನಿಲ್ವಾ? ಅಲ್ಲ ಕಣವ್ವ, ಇದಕ್ಕಿದ್ದಂಗೆ ಯಾಕೆ ಹಿಂಗೆಲ್ಲ ಕೇಳ್ತಿದ್ಯಾ? ನೀನ್ ಮಾತಾಡ್ಬೇಡ. ಈ ಮನೇಲಿ ಮೊದಲು ನೀವೆಲ್ಲ ಮಕ್ಕಳಾಗಿದ್ರಿ, ಈ ಕಳ್ಳರಾಗ್ಬಿಟ್ಟಿದ್ದೀರ. ಅವ್ವ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಊರ್ ಜನಗಳ ಮುಂದೆ ಕರ್ಪೂರ ಹಚ್ಚಿ ಪರ್ಮಾಣ ಮಾಡೋದಲ್ಲ, ನನ್ನ ತಲೆ ಮೇಲೆ ಕೈ ಇಕ್ಕಿ ಪರ್ಮಾಣ ಮಾಡಿ ಹೇಳು. ತಿಟ್ವಾಗು ಹೇಳು. ಈ ಪುಟ್ಟಕ್ಕ ಓದ್ದೇ ಇರೋ ದಡ್ಡಿ ಇರ್ಬೋದು, ಆದರೆ ಜೀವನದ ಅನುಭವ ಸಾಕಷ್ಟೈತಿ. ಪ್ರಶಾಂತವಾಗಿದ್ದು ಊರ್ನಾಗೆ ಆತ್ಮದ ಬಿರುಗಾಳಿ ಬೀಸ್ತದೆ ಅಂತಂದ್ರೆ ನಂಬಕ್ಕೆ ನಾನೇನು ಕುರಿ ಅಲ್ಲ. ಇದೆಲ್ಲ ನಿಮ್ಮದೇ ಕೆಲಸ ಅಂತ ನನಗೆ ಶಾನ ದಿನದಿಂದ ಅನುಮಾನ ಇತ್ತು.